ಕನ್ನಡದ ಬಿಗ್ ಬಾಸ್ ಯಶಸ್ವಿಯಾಗಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಕಿಚ್ಚ ಸುದೀಪ್. ಸಲ್ಮಾನ್ ಖಾನ್ಗಿಂತ ನಾನೇನು ಕಮ್ಮಿ ಇಲ್ಲ ಅನ್ನುವಂತೆ ಅವರು ಕಾರ್ಯಕ್ರಮವನ್ನ ನಡೆಸಿಕೊಡುತ್ತಿರುವ ಕಾರಣ ವಾರಾಂತ್ಯ ಬಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಟಿಆರ್ಪಿಯ ಹೊಳೆ ಹರಿಯುತ್ತೆ. ಇಷ್ಟೊಂದು ಅದ್ಭುತವಾಗಿ ಮೂಡಿ ಬರುತ್ತಿರುವ ಕಾರ್ಯಕ್ರಮದಿಂದ ಸುದೀಪ್ ಹೊರ ಬರ್ತಾರೆ ಅನ್ನುವ ಸುದ್ದಿ ಕೇಳಿ ಬಂದಿದೆ. ಹಾಗಂತ ಗಾಬರಿಯಾಗಬೇಡಿ, ಸೀಸನ್ 7 ಅನ್ನ ಸುದೀಪ್ ಅವರೇ ನಡೆಸಿಕೊಡಲಿದ್ದಾರೆ. ಆದ್ರೆ ಸೀಸನ್ 8ಕ್ಕೆ ಸುದೀಪ್ ಇರ್ತಾರಾ ಅನ್ನುವುದೇ ಈಗಿರುವ ಪ್ರಶ್ನೆ. ಇದಕ್ಕೆ ಕಾರಣ ಕಲರ್ಸ್ ವಾಹಿನಿ ಮತ್ತು ಸುದೀಪ್ ನಡುವಿನ ಒಪ್ಪಂದ. ಬಿಗ್ ಬಾಸ್ ಕಾರ್ಯಕ್ರಮ ಕನ್ನಡಕ್ಕೆ ಕಾಲಿಟ್ಟ ವೇಳೆ ಸೀಸನ್ 1 ಇಟಿವಿಯಲ್ಲಿ ಪ್ರಸಾರವಾಗಿತ್ತು, ಸೀಸನ್ 2 ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಕಂಡಿತ್ತು. ಆಗ ಸುದೀಪ್ ಅವರೇ ಕಾರ್ಯಕ್ರಮ ನಡೆಸಿಕೊಟ್ಟಿದ್ರು. ಆಗ ವರ್ಷದ ಒಪ್ಪಂದ ಆಧಾರದಲ್ಲಿ ಕಿಚ್ಚ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಯಾವಾಗ ಇಟಿವಿ ಹೋಗಿ ಕಲರ್ಸ್ ಆಯ್ತು, ಬಿಗ್ ಬಾಸ್ ಕಾರ್ಯಕ್ರಮವನ್ನ ಸುವರ್ಣದಿಂದ ಕಿತ್ತುಕೊಳ್ಳುವಲ್ಲಿ ಕಲರ್ಸ್ ಯಶಸ್ವಿಯಾಯಿತು. ಈ ವೇಳೆ ಕಾರ್ಯಕ್ರಮದ ಕಾಪಿರೈಟ್ ಹೊಂದಿರುವ ಎಂಡೋಮೋಲ್ ಮತ್ತು ಕಲರ್ಸ್ 5 ವರ್ಷಗಳ ಮಟ್ಟಿಗೆ ಒಪ್ಪಂದ ಮಾಡಿಕೊಂಡಿದೆ. ಇದೇ ವೇಳೆ ಕಲರ್ಸ್ ವಾಹಿನಿ ಸುದೀಪ್ ಜೊತೆ 5 ವರ್ಷಗಳ ಒಪ್ಪಂದಕ್ಕೆ ಸಹಿ ಮಾಡಿತ್ತು. ಆ 5 ವರ್ಷಗಳ ಒಪ್ಪಂದ ಸೀಸನ್ 7ಗೆ ಮುಕ್ತಾಯವಾಗ್ತಿದೆ. ಹಾಗಾದ್ರೆ ಸೀಸನ್ 8 ಯಾರು ನಿರ್ವಹಿಸುತ್ತಾರೆ ಅನ್ನುವುದೇ ದೊಡ್ಡ ಪ್ರಶ್ನೆಯಾಗಿದೆ. ಒಂದು ವೇಳೆ ಸುದೀಪ್ ಅವರು ಮುಂದುವರಿಸಲು ಬಯಸಿದ್ರೆ ವಾಹಿನಿ ಖಂಡಿತ ಸಿದ್ಧವಾಗಿರುತ್ತೆ. ಆದ್ರೆ ಸುದೀಪ್ ಅವರಿಗೆ ಸರಿಸಮಾನ ಅನ್ನುವಂತೆ ಬಿಗ್ ಬಾಸ್ ಅನ್ನ ನಿರ್ವಹಿಸಬಲ್ಲ ನಿರೂಪಕರದೇ ಕೊರತೆಯಾಗಿದೆ. ಯಾಕೆಂದ್ರೆ ವೀಕೆಂಡ್ ವಿತ್ ರಮೇಶ್ ನಲ್ಲಿ ರಮೇಶ್ ಅರವಿಂದ್, ಕೋಟ್ಯಾಧಿಪತಿಯಲ್ಲಿ ಪುನೀತ್ ಟ್ರೆಂಡ್ ಸೆಟ್ ಮಾಡಿದಂತೆ ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಟ್ರೆಂಡ್ ಸೆಟ್ ಮಾಡಿ ಆಗಿದೆ. ಫೇಸ್ಬುಕ್ ಅಲ್ಲಿ ಲೈಕ್ ಮಾಡಿ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪ್ಲೇ ಸ್ಟೋರ್ ಅಲ್ಲಿ ಆಪ್ ನ ಡೌನ್ಲೋಡ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಿ. ಜಯ ಹಿಂದ್, ಜಯ ಗಣೇಶ್. ಟೇಕ್ ಕೇರ್.